ಹಾಯ್ ಎವ್ರಿವನ್, ವೆಲ್ಕಮ್ ಟು ಅವರ್ ಕ್ಯಾಡ್ನೆಸ್ಟ್ ಯೂಟ್ಯೂಬ್ ಚಾನಲ್. ನಾನು ಕಾವ್ಯ. ಇನ್ ಪ್ರಿವಿಯಸ್ ಸೆಷನಲ್ಲಿ ನಾನು ನಿಮಗೆ ಕಾನ್ ಕಾಂಟಿನೆಂಟ್ ಬಗ್ಗೆ ಹೇಳ್ಕೊಡ್ತಾ ಇದ್ದೆ. ಕಾನ್ ಕಾಂಟಿನೆಂಟಲ್ಲಿ ನಾವೇನನ್ನು ಮಾಡಿದ್ವಿ, ಸೊ ಎಲ್ಲ ಸೆಲ್ನ ಸೇರಿಸಿ ನಾವು ಮರ್ಜ್ ಮಾಡಿದ್ವಿ. ಮರ್ಜ್ ಮಾಡಿ ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಈಗ ಸಪೋಸ್ ಈ ಮಿಡಲಲ್ಲಿ ನಿಮಗೆ ಸ್ಪೇಸ್ ಬೇಕು. ಈ ಸ್ಪೇಸನ್ನು ನಾವು ಯಾವ ರೀತಿ ಮಾಡೋದು, ಈ ಸ್ಪೇಸನ್ನು ಹಾಕ್ಲಿಕ್ಕೆ ನಾವು ಯಾವ ರೀತಿ ಕಾನ್ ಕಾಂಟಿನೆಂಟನ್ನು ಯೂಸ್ ಮಾಡ್ಬೋದು ಅಂದರೆ, ದನ್ ಸೊ ನಾನಿಲ್ಲಿ ಆಲ್ರೆಡಿ ಡೇಟಾವನ್ನು ಮಾಡ್ಕೊಂಡಿದ್ದೀನಿ. ಇನ್ ಪ್ರಿವಿಯಸ್ ಸೆಷನಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೆ ಯಾವ ರೀತಿ ಮಾಡಬೇಕು ಅಂತ. ಈಗ ನಾನು ಸೊ ಈಗ ಏನು ಮಾಡೋಣ, ಇಸ್ ಈಕ್ವಲ್ ಟು ಕಾನ್ ಕಾಂಟಿನೆಂಟ್, ದೆನ್ ಕಾನ್ ಕಾಂಟಿನೆಂಟ್ ಅಂತ ಹಾಕ್ಕೊಳ್ಳಿ, ದೆನ್ ಓಪನ್ ಬ್ರಾಕೆಟ್, ಓಕೆ, ದೆನ್ ಸೆಲೆಕ್ಟ್ ಸೆಲ್ ಅಡ್ರೆಸ್, ಸೆಲ್ ಅಡ್ರೆಸ್ನ ಸೆಲೆಕ್ಟ್ ಮಾಡ್ಕೋಬೇಕು, ಕಾಮ ಹಾಕಬೇಕು, ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಕಾಮ, ದೆನ್ ಅಗೇನ್ ಇನ್ಯಾವ ಸೆಲ್ ಬೇಕು, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಕಾಮ, ನೆಕ್ಸ್ಟ್ ಈ ಸೆಲ್ ಬೇಕು, ದೆನ್ ಕಾಮ ಓಪನ್ ಇನ್ವರ್ಟೆಡ್ ಕಾಮ, ಆಲ್ರೆಡಿ ಅದು ಎಂಟರ್ ಆಗಿಬಿಟ್ಟಿದೆ. ಸೊ ಇಸ್ ಈಕ್ವಲ್ ಟು ಕಾನ್ ಕಾಂಟಿನೆಂಟ್, ಸೆಲೆಕ್ಟ್ ಸೆಲ್ ಅಡ್ರೆಸ್, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕಾಮ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ದೆನ್ ಸೆಲೆಕ್ಟ್ ಸೆಲ್ ಅಡ್ರೆಸ್, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ ಕಾಮ, ದೆನ್ ಅಗೇನ್ ಸೆಲೆಕ್ಟ್ ಸೆಲ್ ಅಡ್ರೆಸ್, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ಸೆಲೆಕ್ಟ್ ಸೆಲ್ ಅಡ್ರೆಸ್, ಕ್ಲೋಸ್ ದ ಬ್ರಾಕೆಟ್, ಎಂಟರ್. ನೋಡಿ, ಅದಷ್ಟು ನನಗೆ ಸ್ಪೇಸನ್ನು ಕೊಟ್ಟು ಏನಾಯಿತು, ಸೊ ಒಂದೇ ಸೆಲ್ಲಿಗೆ ಮರ್ಜ್ ಆಗಿದೆ. ಇನ್ನೊಮ್ಮೆ ಹೇಳ್ಕೊಡ್ತೀನಿ, ಇಸ್ ಈಕ್ವಲ್ ಟು ಕಾನ್ ಕಾಂಟಿನೆಂಟ್, ಸೆಲೆಕ್ಟ್ ಸೆಲ್ ಅಡ್ರೆಸ್, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ದೆನ್ ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ಕ್ಲೋಸ್ ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ಸೆಲೆಕ್ಟ್ ಸೆಲ್ ಅಡ್ರೆಸ್, ಕಾಮ ಓಪನ್ ಇನ್ವರ್ಟೆಡ್ ಕಾಮ ಸ್ಪೇಸ್ ಕ್ಲೋಸ್ ಇನ್ವರ್ಟೆಡ್ ಕಾಮ ಅಗೇನ್ ಕಾಮ, ದಿನ್ ದಿಸ್ ಸೆಲ್ ಅಡ್ರೆಸ್, ಕ್ಲೋಸ್ ದ ಬ್ರಾಕೆಟ್, ಎಂಟರ್. ನೋಡಿ, ಪ್ರತಿಯೊಂದು ನನಗೆ ಮರ್ಜ್ ಆಗಿದೆ ವಿತ್ ಸ್ಪೇಸ್ ಮೂಲಕ. ಈಗ ನಾನು ಜಸ್ಟ್ ಡ್ರ್ಯಾಗ್ ಮಾಡಿದ್ರೆ ನನ್ನ ಕೆಲಸ ಅಲ್ಲಿ ಕಂಪ್ಲೀಟ್ ಆಗಿಬಿಟ್ಟಿದೆ. ನೀವು ಎಷ್ಟಾದರೂ ಮಾಡ್ಕೊಳ್ಳಿ, ಇಷ್ಟು ನಾನು ಎಲ್ಲ ಮರ್ಜ್ ಮಾಡಿ ಮಾಡಬೇಕು ಅಂದರೆ ಎಷ್ಟು ಟೈಮ್ ಹಿಡಿತಿತ್ತು, ತುಂಬ ಟೈಮ್ ಹಿಡಿತಿತ್ತು. ಹಾಗಾಗಿ ನಾನು ಇಷ್ಟು ಸೆಲ್ಲನ್ನು ಒಂದೇ ಸೆಲ್ಲಲ್ಲಿ ನಾನು ಮರ್ಜ್ ಮಾಡಬೇಕು. ಕೆಲವೊಂದು ಪ್ರಾಡಕ್ಟ್ ಐಟಮ್ನ ನಾನು ಏನು ಮಾಡಬೇಕು, ಮರ್ಜ್ ಮಾಡಿ ಹೇಳಬೇಕು ಅದರ ಐ ಡಿ ಎಲ್ಲದನ್ನು ಅಂದಾಗ ನಾವು ಈ ರೀತಿಯಾಗಿ ಮಾಡ್ಬೋದು ವಿತ್ ಸ್ಪೇಸ್ ಬೇಕು ಅಂದಾಗ. ಆ ಮಿಡಲಲ್ಲಿ ವಿತ್ ಕಾಮ ಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.